ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿಂಗಾಪುರ್ ಹೋಗಿದ್ದು ಸರ್ಕಾರ ನೋಡಿ. ಅದರಲ್ಲಿಗೆ ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸ್ ಇಲಾಖೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದು. ನಾನು ಅವತ್ತು ರಾತ್ರಿ ಹೋಗಿರ್ತಕ್ಕಂಥದ್ದು ಕುಟುಂಬದ ಎಲ್ಲ ನಮ್ಮ ಸಹೋದರ ಸಹೋದರಿಯರ ಸಮೇತ ನಾವೆಲ್ಲರೂ ಹೋದಂಥದ್ದು ಯುರೋಪ್ ಕಂಟ್ರಿಗೆ ಸುಮಾರು 15 ದಿನಗಳ ಪ್ರವಾಸ ಅಂತ ಹೊರಟಿದ್ವಿ. ಬೆಳಗ್ಗೆ ಸಿಂಗಾಪುರದಲ್ಲಿ ನಾನೇನೋ ಸರ್ಕಾರ ಕೆಡವಲಿಕ್ಕೆ ಏನೋ ಮಾಡ್ತಾ ಇದ್ದೀವಿ ಅಂತಕ್ಕಂಥ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಿದಂಥದ್ದು. ಅಲ್ಲಿಗೆ ಕುಮಾರಸ್ವಾಮಿ ಬಗ್ಗೆ ಕೇವಲ 19 ಸ್ಥಾನ ಜನತೆಗಳ ಗೆದ್ದರು, ಇನ್ನೂರಲ್ಲಿ ಭಯ ಏನಿದೆ ಅಂತಕ್ಕಂಥದ್ದು ಆತಂಕ ಏನಿದೆ ಅಂತಕ್ಕಂಥದ್ದು ನೀವು ಕಾಣ್ಬೋದು ಇಲ್ಲಿ. ಒಂದು, ನಾನು ವಿದೇಶದಲ್ಲಿದ್ದರೂ ಪ್ರತಿನಿತ್ಯದ ಬೆಳವಣಿಗೆಗಳನ್ನು ಗಮನಿಸಿದ್ದೇನೆ, ಪ್ರತಿನಿತ್ಯದ ವಿಷಯಗಳನ್ನು ನಾನು ಕ್ರೋಢೀಕರಿಸ್ತಾ ಇದ್ದೇನೆ. ಈಗ ಗೃಹ ಇಲಾಖೆಯಲ್ಲಿ ಯಾವ ರೀತಿ ವರ್ಗಾವಣೆ ದಂಧೆ ನಡೀತು, ಪೊಲೀಸ್ ಅಧಿಕಾರಿಗಳನ್ನು ಆ ಮಟ್ಟಕ್ಕೆ ನೀವು ಉಪಯೋಗ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳು ಜನಸಾಮಾನ್ಯರಿಗೆ ರಕ್ಷಣೆ ಯಾವ ರೀತಿ ಕೊಡಬಲ್ಲರು, ಪೊಲೀಸ್ ಮೆಸ್ಸಲ್ಲಿ ನಿಮ್ಮ ಬ್ರಿಗೇಡ್ ರೋಡ್ ಪ್ಯಾರಲಲ್ ರೋಡಲ್ಲಿ ಇದೆಯಲ್ಲ ಪೊಲೀಸ್ ಮೆಸ್ ಗರಡಮಲ್ ಹತ್ರ, ಅಲ್ಲಿ ಸಭೆ ನಡೀಬೇಕಾದ್ರೆ ಯಾರಿದ್ದರು? ಸಭೆ ನಡೀಬೇಕಾದ್ರೆ YST ಟ್ಯಾಕ್ಸ್ನವರು ಅಲ್ಲೇ ಇದ್ರಲ್ವೇ? ಯಾರು ಅವರಿಗೆ ಅಲ್ಲಿರಲಿಕ್ಕೆ? ಅದು ಸೀನಿಯರ್ ಅಧಿಕಾರಿಗಳು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವರ್ಗಾವಣೆಗೆ ಚರ್ಚೆ ಮಾಡಬೇಕಾದ್ರೆ YST ಟ್ಯಾಕ್ಸ್ನವ್ರನ್ನ ಕೂರಿಸ್ಕೊಂಡು ನೀವು ಚರ್ಚೆ ಮಾಡಿದ ಮೇಲೆ ಈ ಆಳಿದ ಎಲ್ಲಿಗೆ ಬಂದಿದ್ದು, ಎಲ್ಲಿಗೆ ಬರ್ತಾ ಇದ್ದು ಸರ್? ಅದಾದ್ಮೇಲೆ ಪೋಸ್ಟಿಂಗ್ ಆದ್ಮೇಲೆ ಮತ್ತೆ ವಾಪಸ್ ಮತ್ತೆ ಈಗ ಹೋಲ್ಡ್ ಅಪ್ ಮಾಡ್ಕೊಂಡ್ರು. ಅದ್ರ ಜೊತೆಗೆ 36 ಜನ ಮಂತ್ರಿಗಳನ್ನು ದೇಹಿ ಕರ್ಕೊಂಡು ಹೋಗಿದ್ದಾರೆ. ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸಿಂಗಾಪುರ್ ಹೋಗಿದ್ದು ಸರ್ಕಾರ. ನೋಡಿ, ಅದರಲ್ಲಿಗೆ ಪೊಲೀಸ್ ಇಲಾಖೆಯ ಇಂಟೆಲಿಜೆನ್ಸ್ ಇಲಾಖೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದು. ನಾನು ಅವತ್ತು ರಾತ್ರಿ ಹೋಗಿರ್ತಕ್ಕಂಥದ್ದು ಕುಟುಂಬದ ಎಲ್ಲ ನಮ್ಮ ಸಹೋದರ ಸಹೋದರಿಯರ ಸಮೇತ ನಾವೆಲ್ಲರೂ ಹೋದಂಥದ್ದು ಯುರೋಪ್ ಕಂಟ್ರಿಗೆ ಸುಮಾರು 15 ದಿನಗಳ ಪ್ರವಾಸ ಅಂತ ಹೊರಟಿದ್ವಿ. ಬೆಳಗ್ಗೆ ಸಿಂಗಾಪುರದಲ್ಲಿ ನಾನೇನೋ ಸರ್ಕಾರ ಕೆಡವಲಿಕ್ಕೆ ಏನೋ ಮಾಡ್ತಾ ಇದ್ದೀವಿ ಅಂತಕ್ಕಂಥ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಿದಂಥದ್ದು. ಅಲ್ಲಿಗೆ ಕುಮಾರಸ್ವಾಮಿ ಬಗ್ಗೆ ಕೇವಲ 19 ಸ್ಥಾನ ಜನತೆಗಳ ಗೆದ್ದರು, ಇನ್ನೂರಲ್ಲಿ ಭಯ ಏನಿದೆ ಅಂತಕ್ಕಂಥದ್ದು ಆತಂಕ ಏನಿದೆ ಅಂತಕ್ಕಂಥದ್ದು ನೀವು ಕಾಣ್ಬೋದು ಇಲ್ಲಿ. ಒಂದು, ನಾನು ವಿದೇಶದಲ್ಲಿದ್ದರೂ ಪ್ರತಿನಿತ್ಯದ ಬೆಳವಣಿಗೆಗಳನ್ನು ಗಮನಿಸಿದ್ದೇನೆ, ಪ್ರತಿನಿತ್ಯದ ವಿಷಯಗಳನ್ನು ನಾನು ಕ್ರೋಢೀಕರಿಸ್ತಾ ಇದ್ದೇನೆ. ಈಗ ಗೃಹ ಇಲಾಖೆಯಲ್ಲಿ ಯಾವ ರೀತಿ ವರ್ಗಾವಣೆ ದಂಧೆ ನಡೀತು, ಪೊಲೀಸ್ ಅಧಿಕಾರಿಗಳನ್ನು ಆ ಮಟ್ಟಕ್ಕೆ ನೀವು ಉಪಯೋಗ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳು ಜನಸಾಮಾನ್ಯರಿಗೆ ರಕ್ಷಣೆ ಯಾವ ರೀತಿ ಕೊಡಬಲ್ಲರು, ಪೊಲೀಸ್ ಮೆಸ್ಸಲ್ಲಿ ನಿಮ್ಮ ಬ್ರಿಗೇಡ್ ರೋಡ್ ಪ್ಯಾರಲಲ್ ರೋಡಲ್ಲಿ ಇದೆಯಲ್ಲ ಪೊಲೀಸ್ ಮೆಸ್ ಗರಡಮಲ್ ಹತ್ರ, ಅಲ್ಲಿ ಸಭೆ ನಡೀಬೇಕಾದ್ರೆ ಯಾರಿದ್ದರು? ಸಭೆ ನಡೀಬೇಕಾದ್ರೆ YST ಟ್ಯಾಕ್ಸ್ನವರು ಅಲ್ಲೇ ಇದ್ರಲ್ವೇ? ಯಾರು ಅವರಿಗೆ ಅಲ್ಲಿರಲಿಕ್ಕೆ? ಅದು ಸೀನಿಯರ್ ಅಧಿಕಾರಿಗಳು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವರ್ಗಾವಣೆಗೆ ಚರ್ಚೆ ಮಾಡಬೇಕಾದ್ರೆ YST ಟ್ಯಾಕ್ಸ್ನವ್ರನ್ನ ಕೂರಿಸ್ಕೊಂಡು ನೀವು ಚರ್ಚೆ ಮಾಡಿದ ಮೇಲೆ ಈ ಆಳಿದ ಎಲ್ಲಿಗೆ ಬಂದಿದ್ದು, ಎಲ್ಲಿಗೆ ಬರ್ತಾ ಇದ್ದು ಸರ್? ಅದಾದ್ಮೇಲೆ ಪೋಸ್ಟಿಂಗ್ ಆದ್ಮೇಲೆ ಮತ್ತೆ ಎಲ್ಲ ಮತ್ತೆ ವಾಪಸ್ ಮತ್ತೆ ಈಗ ಹೋಲ್ಡ್ ಅಪ್ ಮಾಡ್ಕೊಂಡ್ರು. ಅದ್ರ ಜೊತೆಗೆ 36 ಜನ ಮಂತ್ರಿಗಳನ್ನು ದೇಹಿ ಕರ್ಕೊಂಡು ಹೋಗಿದ್ದಾರೆ.